ಪ್ರತಿಯೊಂದು ಕೆಲಸಕ್ಕೆ ಆಯ್ತು ಆಗುತ್ತರ ಬೇಕಾದ್ರೆ ರಾಮನ ಕತೆ ಮುಗಿಸಿ ಚಂದುಳ ಚಲುವೆ ಅಂಗದ ಆರಗಿನಿ ಆ ಸವಿತೆಯನ್ನು ನನ್ನ ಮಗನ ಕೈ ಹಿಡಿಸಿ ಅವರ ಹೆಸರಿಗೆ ಬರುವ ಆಸ್ತಿಯನ್ನು ಎತ್ತಾಕಿ ಮತ್ತೆ ಚುನಾವಣೆಗೆ ನಿಂತು ಪಡೆದು ಮತ್ತನ ರಾಜಕೀಯದಲ್ಲಿ ರಾಜರತ್ನವನ್ನು ಮೆರೆದಿದ್ರೆ ನನ್ನ ಹೆಸರು ಯಮಲೋಕದಿಂದ ಭೂಲೋಕಕ್ಕೆ ಆಗಮಿಸಿ ದುಡ್ಡೇ ದೊಡ್ಡಪ್ಪನೆಂದು ಮೆರೆದಿರುವ ಶ್ರೀಮಂತ ದಂಡರಾಜನೇ ಅಲ್ಲ. ಶೋಭರಾಜ್, ನಿನ್ನ ಡ್ಯಾಡಿ ವಿಷಯದಲ್ಲಿ ಮೊದಲು ನೀನು ಹಠಕಟ್ಟು ಆರ್ಭಟದಿಂದ ಹೋದ ಕೆಲಸ ಏನಾಯ್ತು ಅಂತ ಹೇಳು. ಡ್ಯಾಡಿ, ನನ್ನ ಎಲ್ಲಾ ಕೆಲಸವನ್ನು ಹಾಳು ಮಾಡಿಬಿಟ್ಟ ಆ ಬಡಬಿಕಾರಿ ಸಿಂಹ. ಶೋಭರಾಜ್, ಹೌದು ಡ್ಯಾಡಿ, ನಾನು ಮಾಡುತ್ತಿರುವ ಒಂದೊಂದು ಕೆಲಸಕ್ಕೂ ಅಡ್ಡಿಯಾಗಿದ್ದಾನೆ ಆ ಬಡಬಿಕಾರಿ ಸಿಂಹ. ಈ ದಿನ ನನ್ನ ಕಾರ್ಯವನ್ನು ನಿಷ್ಫಲಗೊಳಿಸಿ ಆ ಸವಿತೆಯನ್ನ ತನ್ನ ಬಲೆಗೆ ಹಾಕಿಕೊಂಡು ಬಿಟ್ಟ ಡ್ಯಾಡಿ. ನನ್ನ ರಾಜಕೀಯವನ್ನು ರಾಡಿಯಲ್ಲಿ ತಿಳಿದ ಆ ಬಡಬಿಕಾರಿ ನಿನ್ನ ಕೆಲಸಕ್ಕೂ ಅಡ್ಡಿಯಾಗಿದ್ದಾನೆ. ಅಲ್ಲಿ ಅವನ ಕಥೆ ಮುಗಿಸಬೇಕಿತ್ತು. ನಿನ್ನ ಗುಂಡಿ ನೇಟಿನಿಂದ ಸುಟ್ಟು ಹಾಕಬೇಕಿತ್ತು. ಯಾಕೆ ಹೋಗ್ಬಿಟ್ಟೆ? ನೋ ಡ್ಯಾಡಿ, ನೋ. ಅವನ್ನ ಅಷ್ಟಿಜೆಯಾಗಿ ಕೊಲ್ಬಾರ್ದು. ಹುಲಿಯಂತೆ ಕೋಪಿದ ಅವನ ದೇಹವನ್ನ ಸುಟ್ರೆ ನನ್ನ ಮತ್ತು ಆ ಸವಿತಾಳ ಪ್ರೀತಿಗೆ ನಾನೇ ಮೆಸೇಜಲ್ಲಿ ಅವಳ ಆಸ್ತಿ ನನ್ನ ಕೈ ಸಿಗೋದಿಲ್ಲ ಅಂತ ಅವನ್ನ ಸುಮ್ಮನೆ ಬಿಟ್ಟು ಬಂದೆ ಡ್ಯಾಡಿ. ಶೋಭ್ರ